Hello students, today in this video I am going to solve two more problems on the determination of residential status. As usual, let me first read the problem. Nanu problem anu first oduttene, problem oduvagle nan nimge artha maduva prayatna martene. Mr. Simon, a foreigner, came to India from USA for the first time on 1/4/2013. Mr. Simon, a foreigner, India ke bartare avaru, USA ninda bartare, adu kuda prathama barige yavaga bartare, 1/4/2013 ke bartare, 1/4/2013 ke bartare anta helidre, adara modala avadiyalli, adara hindina avadiyalli ಸಿಮೋನ್ ಅನ್ನುವವರು ಭಾರತದಲ್ಲಿ ಇರಲಿಲ್ಲ. ಏನಿದ್ರೂ ನಮ್ಮ ಕ್ಯಾಲ್ಕುಲೇಷನ್ ಅನ್ನುವಂಥದ್ದು 1/4/2013 ನಂತರವೇ ನಡಿಬೇಕಾಗುತ್ತೆ. ಲೆಟ್ ಮೀ ರೀಡ್ ದ ಸೆಕೆಂಡ್ ಸೆಂಟೆನ್ಸ್. ಹಿ ಸ್ಟೇಡ್ ಹಿಯರ್ ಕಂಟಿನ್ಯೂಸ್ಲಿ ಫಾರ್ 3 ಇಯರ್ಸ್ ಆ್ಯಂಡ್ ವೆಂಟ್ ಟು ಫ್ರಾನ್ಸ್ ಆನ್ 1 April 2016. ಅವರು ಇಲ್ಲಿ ಕಂಟಿನ್ಯೂಸ್ ಆಗಿ 3 ವರ್ಷ ಉಳಿತಾರೆ ಮತ್ತು ಫ್ರಾನ್ಸ್ಗೆ 1 April 2016 ಹೋಗ್ತಾರೆ. ನೋಡಿ, ಅವರು 1/4/2013 ಬಂದಿದ್ದಾರೆ ಅಂತ ಹೇಳಿದರೆ, ನಾನು ನಿಮಗೆ ನನ್ನ ಹಿಂದಿನ ವಿಡಿಯೋದಲ್ಲೂ ಹೇಳಿದ್ದೆ, ಏನು ಹೇಳಿದ್ದೆ ಅಂತ ಹೇಳಿದರೆ, ಬಂದ ದಿವಸವನ್ನು ನಾವು ನಂಬರ್ ಆಫ್ ಡೇಸ್ ಆಫ್ ಸ್ಟೇ ಇನ್ ಇಂಡಿಯಾದಲ್ಲಿ ಎಷ್ಟು ದಿವಸ ಅವರು ಇದ್ದಾರೆ ಅನ್ನುವಂಥದ್ದನ್ನು ಲೆಕ್ಕಾಚಾರ ಮಾಡುವಾಗ ಬಂದ ದಿವಸವನ್ನು ನಾವು ಲೆಕ್ಕಕ್ಕೆ ತಗೊಳ್ಬೇಕು. ಭಾರತದಿಂದ ಅವರು ಹೊರದೇಶಕ್ಕೆ ಹೋಗ್ತಾರೆ ಅಂತಾದರೆ ಯಾವ ದಿವಸ ಹೋಗ್ತಾರೆ ಅದರ ಹಿಂದಿನ ದಿವಸದವರೆಗೆ ಮಾತ್ರ ನಾವು ಲೆಕ್ಕಾಚಾರಕ್ಕೆ ತಗೊಳ್ಬೇಕು. ಅಂದರೆ 1/4/2013 ಬಂದ ಕಾರಣದಿಂದ 1/4/2013 ನಾವು ನಮ್ಮ ಲೆಕ್ಕಾಚಾರಕ್ಕೆ ತಗೊಳ್ಬೇಕಾಗ್ತದೆ. 1/4/2016 ಅವರು ಫ್ರಾನ್ಸ್ಗೆ ಹೋಗುವ ಕಾರಣದಿಂದ ನಾನು 1/4/2016 ಹಿಂದಿನ ದಿವಸ ಅಂತ ಹೇಳಿದರೆ 31 March 2016 ಮಾತ್ರ ನನ್ನ ಲೆಕ್ಕಾಚಾರಕ್ಕೆ ತಗೊಳ್ಬೇಕು. ಮೂರನೆಯ ಸೆಂಟೆನ್ಸ್ ಓದೋಣ. ಹಿ ಹವೆವರ್ ರಿಟರ್ನ್ ಟು ಇಂಡಿಯಾ ಆನ್ 1 July 2016 ಆ್ಯಂಡ್ ವೆಂಟ್ ಟು ಯು ಎಸ್ ಎ ಆನ್ 1 December 2017. ಅವರು ಏನು 1 April 2016 ಏನು ಫ್ರಾನ್ಸ್ಗೆ ಹೋಗ್ತಾರೆ, ದೆನ್ ಈಸ್ ಗೋಯಿಂಗ್ ಟು ಕಮ್ ಬ್ಯಾಕ್ ಟು ಇಂಡಿಯಾ ಆನ್ 1 July 2016 ಅಂತ ಹೇಳಿದರೆ 1 July 2016 ಅವರು ಮತ್ತೆ ಪುನಃ ಭಾರತದಲ್ಲಿ ಇರ್ತಾರೆ ಅಂತಾಯಿತು. ಎಲ್ಲಿಯವರೆಗೆ ಇರ್ತಾರೆ? ಹಿ ಈಸ್ ಗೋಯಿಂಗ್ ಟು ಸ್ಟೇ ಅಪ್ ಟು 30 November 2017. ಯಾಕೆ ಅಂತ ಹೇಳಿದರೆ 1 December 2017 ಈಸ್ ಗೋಯಿಂಗ್ ಅಗೈನ್ ಟು ಯು ಎಸ್ ಎಗೆ ಹೋಗುವ ಕಾರಣದಿಂದ ಅವರು ಇರುವ ಅವಧಿ 1/7/2016 30/11/2017 ಅವರು ಭಾರತದಲ್ಲಿರ್ತಾರೆ. ಮತ್ತೇನಾಗ್ತದೆ ಗಮನಿಸಿ, ಹಿ ಅಗೈನ್ ಕೇಮ್ ಬ್ಯಾಕ್ ಟು ಇಂಡಿಯಾ ಆನ್ 25 January 2020. ಮತ್ತೆ ಪುನಃ ಬರ್ತಾರೆ ಅವರು ಭಾರತಕ್ಕೆ. ಯಾವಾಗ ಬರ್ತಾರೆ? 25 January 2020 ಬಂದು ಆನ್ ಅ ಸರ್ವಿಸ್ ಇನ್ ಇಂಡಿಯಾ. ವಾಟ್ ವಿಲ್ ಬಿ ಹಿಸ್ ರೆಸಿಡೆನ್ಷಿಯಲ್ ಸ್ಟೇಟಸ್ ಫಾರ್ ದ ಅಸೆಸ್ಮೆಂಟ್ ಇಯರ್ 2020-21? ರೆಸಿಡೆನ್ಷಿಯಲ್ ಸ್ಟೇಟಸ್ ಅನ್ನು ನಾವು ಡಿಟರ್ಮೈನ್ ಮಾಡಬೇಕು ಅಸೆಸ್ಮೆಂಟ್ ಇಯರ್ 2020-21. ಅವರು ಏನು ಹೇಳಿದ್ದಾರೆ, 25/1/2020 ಭಾರತಕ್ಕೆ ಬರ್ತಾರೆ, ಬಂದ ನಂತರ ಮತ್ತೆ ಹೋಗ್ತಾರಾ ಅನ್ನುವಂಥ ಬಗ್ಗೆ ಮಾಹಿತಿ ಇಲ್ಲ. ಮಾಹಿತಿ ಇಲ್ಲದೆ ಇದ್ದಾಗ ನಾವು ಏನು ಎಣಿಸಬೇಕು ಅಂತ ಹೇಳಿದರೆ, ಅವರು ಬಂದವರು ಇಂಡಿಯಾದಲ್ಲೇ ಉಳಿತಾರೆ ಅಂತ ನಾವು ಎಣಿಸ್ಕೋಬೇಕಾಗತ್ತೆ. ಐ ಹೋಪ್ ಯು ಹ್ಯಾವ್ ಅಂಡರ್ಸ್ಟುಡ್ ದ ಪ್ರಾಬ್ಲಮ್ ಇನ್ ಡಿಟೇಲ್. ಲೆಟ್ ಮೀ ಮೂವ್ ಆನ್ ಟು ದ ಸೊಲ್ಯೂಷನ್ ಪಾರ್ಟ್. ಆಸ್ ಯೂಶುವಲ್ ಯು ಹ್ಯಾವ್ ಟು ಫಸ್ಟ್ ರೈಟ್ ದ ಅಸೆಸ್ಮೆಂಟ್ ಇಯರ್ ಅಂಡ್ ದ ಪ್ರೀವಿಯಸ್ ಇಯರ್. ಅಸೆಸ್ಮೆಂಟ್ ಇಯರ್ ಈಸ್ 2020-21, ಹೆನ್ಸ್ ದ ಪ್ರೀವಿಯಸ್ ಇಯರ್ ಬಿಕಮ್ಸ್, ಅದರ ಇಮ್ಮಿಡಿಯೇಟ್ ಹಿಂದಿನ ವರ್ಷ ಬಂದ್ಬಿಡುತ್ತೆ 2019-20. ನಾವು ಅದರ ಡ್ಯೂರೇಷನ್ ಅನ್ನು ಬಹಳ ಮುಖ್ಯವಾಗಿ ಬರ್ಕೊಳ್ಬೇಕಾಗ್ತದೆ. ಡ್ಯೂರೇಷನ್ ಏನಾಗುತ್ತೆ, ಯಾವುದು ನಮ್ಮ ಪ್ರೀವಿಯಸ್ ಇಯರ್ನ ಡ್ಯೂರೇಷನ್ ಎಷ್ಟಾಗ್ತದೆ, 1/4/2019 1 April 2019 ಟು 31 March 2020 ನಮ್ಮ 12 months ಡ್ಯೂರೇಷನ್ ಆಯಿತು ಪ್ರೀವಿಯಸ್ ಇಯರ್ ಇದು. ಹಾಗಾಗಿ ಯಾವುದೇ ಒಂದು ವರ್ಷದ ಡ್ಯೂರೇಷನ್ ಅನ್ನು ನಾವು ಬರೆದುಕೊಳ್ಳೋದು ಬಹಳ ಒಳ್ಳೆಯದು. ಬಿಕಾಸ್ ಪ್ರತಿ ವರ್ಷದ ನಾವು
ನಂಬರ್ ಆಫ್ ಡೇಸ್ ಆಫ್ ಸ್ಟೇ ಇನ್ ಇಂಡಿಯಾವನ್ನು ಲೆಕ್ಕಾಚಾರ ಮಾಡಲಿಕ್ಕೆ ಆ ಸಂದರ್ಭದಲ್ಲಿ ಬಹಳ ಈಸಿ ಆಗ್ತದೆ. ಹಾಗಾಗಿ ನೀವೆಲ್ಲರೂ ಕೂಡ ಯು ಹ್ಯಾವ್ ಟು ನೋಟ್ ಡೌನ್ ದ ಡ್ಯೂರೇಷನ್ ಆಫ್ ದ ಇಯರ್ಸ್, ಯಾವ ವರ್ಷ ಸ್ಟಾರ್ಟ್ ಆಯಿತು, ಯಾವ ವರ್ಷ ಎಂಡ್ ಆಯಿತು ಅಂತ. ಸರಿ, ಲೆಟ್ ಅಸ್ ಪ್ರೊಸೀಡ್ ಫರ್ದರ್. ಹಿ ವಾಸ್ ಇನ್ ಇಂಡಿಯಾ ಫ್ರಮ್ 1st April 2013. ನಾವು ಲೆಕ್ಕದಲ್ಲಿ ಗಮನಿಸಿದ್ದೇವೆ, ಫಸ್ಟ್ ವಾಕ್ಯದಲ್ಲೇ ಹೇಳ್ತಾರೆ ಅವರು, ಹಿ ಈಸ್ ಕಮಿಂಗ್ ಟು ಇಂಡಿಯಾ ಫಾರ್ ದ ವೆರಿ ಫಸ್ಟ್ ಟೈಮ್ ಆನ್ 1/4/2013 ಆ್ಯಂಡ್ ಕಂಟಿನ್ಯೂಸ್ಲಿ ಹಿ ಈಸ್ ಗೋಯಿಂಗ್ ಟು ಸ್ಟೇ ಇನ್ ಇಂಡಿಯಾ ಫಾರ್ 3 years ಅಲ್ವಾ ಅಂತ ಹೇಳಿದರೆ, ಹಿ ಈಸ್ ಗೋಯಿಂಗ್ ಟು ಸ್ಟೇ ಅಪ್ ಟು 31st March 2016 ಇರ್ತಾರೆ. ದಿಸ್ ಮೀನ್ಸ್ ಹಿ ವಾಸ್ ಇನ್ ಇಂಡಿಯಾ ಫಾರ್ 3 years, 4 ವರ್ಷ ಇಂಡಿಯಾದಲ್ಲಿದ್ದಾಗಾಯಿತು. ಲೆಟ್ ಅಸ್ ಪ್ರೊಸೀಡ್ ಫರ್ದರ್. ಆಸ್ ಈ ವೆಂಟ್ ಟು ಫ್ರಾನ್ಸ್ ಆನ್ 1/4/2016, 2016ಗೆ ಅವರು 1/4/2016ಗೆ ಅವರು ಫ್ರಾನ್ಸ್ಗೆ ಹೋಗ್ತಾರೆ. ಆ್ಯಂಡ್ ರಿಟರ್ನ್ ಟು ಇಂಡಿಯಾ ಆನ್ 1st July 2016. ಹಿ ವಾಸ್ ನಾಟ್ ಇನ್ ಇಂಡಿಯಾ ಫ್ರಮ್ 1/4/2016 ಟು 30th June 2016. ಆ ಅವಧಿಯಲ್ಲಿ ಅವರು ಭಾರತದಲ್ಲಿಲ್ಲ. ಸಿನ್ಸ್ ಈ ಕೇಮ್ ಆನ್ 1st July 2016, ವಿ ಶುಡ್ ಕನ್ಸಿಡರ್ ದಿಸ್ ಡೇ ಆಲ್ಸೋ. ನಾನು ನಿಮಗೆ ಹೇಳಿದ್ದೀನಿ, ಬಂದ ದಿವಸವನ್ನು ನಾವು ಲೆಕ್ಕಾಚಾರಕ್ಕೆ ತಗೊಳ್ಬೇಕು. ಲೆಟ್ ಅಸ್ ಪ್ರೊಸೀಡ್ ಫರ್ದರ್. ಯಾವಾಗ ಬಂದ್ರವರು? ಹಿ ಈಸ್ ಕಮಿಂಗ್ ಟು ಇಂಡಿಯಾ ಆನ್ 1st July 2016. ಮತ್ತೆ ಬರ್ತಾರೆ ಅವರು ಯಾವಾಗ? 1st July 2016ಗೆ. ಮುಂದೇನಾಗುತ್ತೆ ನೋಡೋಣ. ಹಿ ವಾಸ್ ಇನ್ ಇಂಡಿಯಾ ಫ್ರಮ್ 1/7/2016 ಟು 1st December 2017. ಈ ಅವಧಿಯಲ್ಲಿ ಅವರು ಇರ್ತಾರೆ, 1st July 2016 ಇರ್ತಾರೆ. ಗಮನಿಸ್ಕೊಳ್ಳಿ, 1st July 2016 ಅಂತ ಹೇಳಿದರೆ ನಾನು ಡಿಟೈಲ್ ಆಗಿ ಹೇಳಲಿಕ್ಕೆ ಶುರು ಮಾಡ್ತೇನೆ ನೋಡಿ. 1st July 2017 ಅಂದರೆ July 2017, August 2017, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, December 2017, January 2017, February 2017, March 2017. ಅಲ್ಲಿಗೆ ಒಂದು ವರ್ಷ ಕಂಪ್ಲೀಟ್ ಆಗ್ತದೆ. ಒಂದು ವರ್ಷ ಅಂತ ಹೇಳಿದರೆ ನಮ್ಮ ಫೈನಾನ್ಷಿಯಲ್ ಇಯರ್ ಮುಗಿಯುತ್ತೆ. ನಂತರ ಸ್ಟಾರ್ಟ್ ಆಗೋದು April 2017. ಹಾಗೆ ಮೇ, ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, 30ರವರೆಗೆ ಅವರು ಭಾರತದಲ್ಲಿರ್ತಾರೆ. November 2017ವರೆಗೆ ಭಾರತದಲ್ಲಿರ್ತಾರೆ. 1/12/2017 ಹಿ ಈಸ್ ಅಗೇನ್ ಫ್ಲೈಯಿಂಗ್ ಟು ಯು ಎಸ್ ಎಗೆ ಹೋಗ್ತಾರೆ ಅವರು. ಮುಂದುವರಿಯೋಣ. ಹಾಗಾದರೆ ಈ ಒಟ್ಟು 1/7/2016 1/12/2017 ಎರಡು ಬ್ಲಾಕ್ ಆಫ್ ಇಯರ್ಸ್ ನಮಗೆ ಸಿಗ್ತದೆ. ಒಂದು 2016-17 ಅಂದರೆ ಮಾರ್ಚ್ನಿಂದ ಪ್ರಾರಂಭ, 1 April ಪ್ರಾರಂಭ ಆದದ್ದು March 31, 2017 ಮುಗಿಯುತ್ತೆ. ಇನ್ನೊಂದು 1 April ಪ್ರಾರಂಭ ಆದದ್ದು 2017-18, ನಾವು ಇನ್ನೊಂದು ಬ್ಲಾಕ್ ಬರ್ತದೆ. ಹಾಗಾಗಿ ಈ ಎರಡೂ ವರ್ಷದ ಅವಧಿಯಲ್ಲಿ ಮಿಸ್ಟರ್ ಸಿಮೋನ್ ಎಷ್ಟೆಷ್ಟು ದಿವಸ ಇದ್ರು ಅಂತ ನಾವೊಂದು ಲೆಕ್ಕಾಚಾರ ಮಾಡೋಣ. ವಿ ನೋ ದಟ್ ಈಸ್ ಕಮಿಂಗ್ ಟು ಇಂಡಿಯಾ ಆನ್ 1st July 2016. ಆ ವರ್ಷದ ಎಂಡ್ವರೆಗಿರ್ತಾರೆ ಅವರು, 31st March 2017ವರೆಗಿರ್ತಾರೆ ಅಂತ ಹೇಳಿದರೆ, ನಂಬರ್ ಆಫ್ ಡೇಸನ್ನು ಲೆಕ್ಕಾಚಾರ ಮಾಡಲಿಕ್ಕೆ ಪ್ರಾರಂಭ ಮಾಡಿದರೆ, ಜುಲೈಯಲ್ಲಿ 1ನೇ ತಾರೀಕಿಗೆ ಬಂದ ಕಾರಣದಿಂದ 1ನೇ ತಾರೀಕನ್ನು ಹಿಡಿದ್ರೆ ನಮಗೆ 31 ದಿವಸ ಜುಲೈಯಲ್ಲಿ ಸಿಗ್ತದೆ. ಆಗಸ್ಟಲ್ಲಿ 31 ದಿವಸ ಅವರಿದ್ದರು. ಸೆಪ್ಟೆಂಬರ್ನಲ್ಲಿ 30 ದಿವಸ, ಅಕ್ಟೋಬರಲ್ಲಿ 31 ದಿವಸ, ನವೆಂಬರ್ನಲ್ಲಿ 30 ಡೇಸ್, ಇನ್ December 31 ಡೇಸ್, ಇನ್ January 31 ಡೇಸ್, ಇನ್ February 28 ಡೇಸ್. ನಾನ್ ಲೀಪ್ ಇಯರ್ ಅದು 2017, ಅಧಿಕ ವರ್ಷ ಅಲ್ಲ. ಫೆಬ್ರವರಿಲಿ 28 ದಿವಸ ಇದೆ. ಆ್ಯಂಡ್ ಇನ್ March 31 ಡೇಸ್. ಇವೆಲ್ಲ ಡೇಸ್ಗಳನ್ನು ನಾವು ಟೋಟಲ್ ಮಾಡಿದಾಗ, ಬಹಳ ಮುಖ್ಯವಾಗಿ ನೆನ್ಪಿಟ್ಕೊಳ್ಳಿ, ಟೋಟಲ್ ನಂಬರ್ ಆಫ್ ಡೇಸ್ ಆಫ್ ಸ್ಟೇ ಇನ್ ಇಂಡಿಯಾ ಇನ್ ದ ಇಯರ್ 2016-17 ವಿಲ್ ಬಿ 274 ಡೇಸ್. ವಿ ಹ್ಯಾವ್ ಕ್ಯಾಲ್ಕುಲೇಟೆಡ್ ಫಾರ್ ದ ಇಯರ್ 2016-17 ದ ನಂಬರ್ ಆಫ್ ಡೇಸ್ ಆಫ್ ಸ್ಟೇ ಇನ್ ಇಂಡಿಯಾ ಆಸ್ 274 ಡೇಸ್, 274 ದಿವಸ ಬರ್ತದೆ. ಹಾಗೆ ಮುಂದುವರಿಯೋಣ. ಲೆಟ್ ಅಸ್ ಕನ್ಸಿಡರ್ ಒನ್ ಮೋರ್ ಇಯರ್ ನಾವು. 2017-18 ಇದ್ರವರು ಎಲ್ಲಿಯವರೆಗೆ ಇದ್ರು? 30th November 2017ವರೆಗೆ ಮಾತ್ರ ಇದ್ದದ್ದು ಅಂತ ಹೇಳಿದರೆ, 1 April ಅವರು 30th November 2017ವರೆಗೆ ಇದ್ರು ಅಂತ ಹೇಳಿದರೆ, ಇನ್ ಟರ್ಮ್ಸ್ ಆಫ್ ಡೇಸ್ ನಾವು ಲೆಕ್ಕಾಚಾರ ಮಾಡಲಿಕ್ಕೆ ಶುರು ಮಾಡಿದರೆ, ಇನ್ ಏಪ್ರಿಲ್ ಹಿ ವಾಸ್ ಇನ್ ಇಂಡಿಯಾ ಫಾರ್ 30 ಡೇಸ್, ಇನ್ ಮೇ 31 ಡೇಸ್, ಇನ್ ಜೂನ್ 30 ಡೇಸ್, ಇನ್ ಜುಲೈ 31 ಡೇಸ್, ಇನ್ ಆಗಸ್ಟ್ 31 ಡೇಸ್, ಇನ್ ಸೆಪ್ಟೆಂಬರ್ 30 ಡೇಸ್, ಇನ್ ಅಕ್ಟೋಬರ್ 31 ಡೇಸ್, ಆ್ಯಂಡ್ ಇನ್ ನವೆಂಬರ್ 30 ಡೇಸ್. ಯು ಹ್ಯಾವ್ ಟು ಲೀವ್ ದ 1st December 2017 ಡೇಟ್. ಯಾಕಂತ ಹೇಳಿದರೆ ಅವರು ಹೋಗುವ ದಿವಸವನ್ನು ಲೆಕ್ಕಾಚಾರಕ್ಕೆ ತಗೊಳ್ಳಿಕ್ಕಾಗುವುದಿಲ್ಲ.
ಹೋಗುವ ದಿವಸದ ಹಿಂದಿನ ದಿವಸವನ್ನು ಮಾತ್ರ ನಾವು ಲೆಕ್ಕಾಚಾರಕ್ಕೆ ತಗೊಳ್ಬೇಕು. ಹಾಗಾಗಿ ಒಟ್ಟು ನಂಬರ್ ಆಫ್ ಡೇಸ್ ಆಫ್ ಸ್ಟೇ ಇನ್ ಇಂಡಿಯಾ ಇನ್ ದ ಇಯರ್ 2017-18 ವಿಲ್ ಬಿ 244 ಡೇಸ್. 244 ದಿವಸ ಅವರು ಇಂಡಿಯಾದಲ್ಲಿ ಇದ್ರು ಅಂತಾಯ್ತು. ಐ ಹೋಪ್ ಯು ಹ್ಯಾವ್ ಅಂಡರ್ಸ್ಟುಡ್ ಟಿಲ್ ನಾವ್. ಲೆಟ್ ಮೀ ಮೂವ್ ಫರ್ದರ್. ನಮ್ಗೆ ಗೊತ್ತಾಯಿತು ಈಗ ಹಿ ವಾಸ್ ನಾಟ್ ಇನ್ ಇಂಡಿಯಾ ಫ್ರಮ್ 1/12/2017. ಎಲ್ಲಿವರೆಗೆ ಇಲ್ಲ? ಬಿಕಾಸ್ ಈಸ್ ಕಮಿಂಗ್ ಆನ್ 25th of January 2020 ಬರುವ ಕಾರಣ ಹಿಂದಿನ ದಿವಸದವರೆಗೆ ಅವರು ಭಾರತದಲ್ಲಿಲ್ಲ. ಯು ನೋ ದಟ್ 25/1/2020 ಯಾವ ಇಯರ್ನಲ್ಲಿ ಬರ್ತದೆ ನಮ್ಗೆ ಗೊತ್ತು. ಎಕ್ಸಾಕ್ಟ್ಲಿ ಇಟ್ ಕಮ್ಸ್ ಇನ್ ದ ಪ್ರೀವಿಯಸ್ ಇಯರ್. ಪ್ರೀವಿಯಸ್ ಇಯರ್ನಲ್ಲಿ ಬರ್ತದೆ. ಏನು ನಮ್ಮ ಪ್ರೀವಿಯಸ್ ಇಯರ್? 2019-20. 2019-20 ಅಂದರೆ ಯಾವಾಗ ಪ್ರಾರಂಭ ಆಗ್ತದೆ? ಪ್ರಾರಂಭ ಆಗೋದು 1st April 2019, ಎಂಡ್ ಆಗೋದು 31st March 2020. 1st April 2019 ಗಮನಿಸ್ಕೋಬೇಕು, 1st April 2019 24 January 2020 ತನಕ ಅವರಿಲ್ಲ ಭಾರತದಲ್ಲಿ. ಯಾಕೆ ಭಾರತದಲ್ಲಿ ಇಲ್ಲ ಅಂತ ಹೇಳಿದ್ರೆ ನಮಗೆ ಮೊದಲೇ ಗೊತ್ತು. ಇದರ ಮೊದಲನೇ ವಾಕ್ಯ ಗಮನಿಸಬೇಕು ನೀವು ಏನು ಅಂತ ಹೇಳಿದ್ರೆ, ಆನ್ 1st December 2017 ಅವರು ಯು ಎಸ್ ಎಗೆ ಹೋಗಿದ್ದಾರೆ. ಹೋದವರು ಮತ್ತೆ ಬರೋದು ಯಾವಾಗ? 25/1/2020 ಅಂದರೆ 1/12/2017 24/1/2020 ಅವರು ಭಾರತಕ್ಕೆ ಬರಲೇ ಇಲ್ಲ. ಬಂದದ್ದು ಯಾವಾಗ? 25/1/2020 ಅಂದರೆ ನಮ್ಮ ಪ್ರೀವಿಯಸ್ ಇಯರ್ನಲ್ಲಿ ಬಂದದ್ದು ಅವರು 25/1/2020. ಹಾಗಾಗಿ ನಾವು ಪ್ರೀವಿಯಸ್ ಇಯರ್ನ ನಂಬರ್ ಆಫ್ ಡೇಸ್ ಆಫ್ ಸ್ಟೇಯನ್ನು ಲೆಕ್ಕಾಚಾರ ಮಾಡುವ. ಈಗ ನಂಬರ್ ಆಫ್ ಡೇಸ್ ಆಫ್ ಸ್ಟೇ ಎಷ್ಟು ದಿವಸದಿಂದ ಪ್ರಾರಂಭ ಆಗ್ತದೆ? 25/1/2020 ಪ್ರಾರಂಭ ಆಗಿ ನಮ್ಮ ಪ್ರೀವಿಯಸ್ ಇಯರ್ನ ಎಂಡ್ ತನಕ ಇದ್ರು ಅಂತ ನಾವು ಎಣಿಸಿದ್ದೇವೆ. ಯಾಕಂತ ಹೇಳಿದರೆ ಹೋದ ಬಗ್ಗೆ ಮಾಹಿತಿ ಇಲ್ಲ. 31st March 2020 ತನಕ ಇದ್ರು. ಹಾಗಾಗಿ ನಾವು ನಂಬರ್ ಆಫ್ ಡೇಸನ್ನು ಕೌಂಟ್ ಮಾಡುವ, ಬಂದ ದಿವಸವನ್ನು ನಾವು ಲೆಕ್ಕಾಚಾರ ಮಾಡಬೇಕು. ಹಾಗಾಗಿ ಇನ್ ಜನವರಿ ಇಟ್ ವಿಲ್ ಬಿ 7 days. ಹೇಗೆ 7 days ಬಂತು ಅಂತ ನಾನು ನಿಮಗೆ ಹೇಳ್ತೇನೆ. 25 ಬಂದದಲ್ಲ ಅವರು, 25, 26, 27, 28, 29, 30 and 31 ಒಟ್ಟು ಟೋಟಲ್ ಮಾಡಿದರೆ 7 days ಜನವರಿಯಲ್ಲಿ ಸಿಗ್ತದೆ. ಫೆಬ್ರವರಿಯಲ್ಲಿ 29 days ಇದ್ದಾರೆ. ಯಾಕದು 29 days? ಇಟ್ ಈಸ್ ಲೀಪ್ ಇಯರ್. 2020 ಈಸ್ ದ ಲೀಪ್ ಇಯರ್, ಅಧಿಕ ವರ್ಷ, 366 ಬರುವ ವರ್ಷ ಅದು ಅಂತ ಹೇಳಿದರೆ ಫೆಬ್ರವರಿಯಲ್ಲಿ 29 ಇದ್ದ ಹಾಗಾಯಿತು, ಮಾರ್ಚಲ್ಲಿ 31 ಆಯಿತು. ಹಿ ವಾಸ್ ಹಿಯರ್ ಫಾರ್ 67 days. ಯಾವ ವರ್ಷದಲ್ಲಿ? ಇನ್ ದ ರೆಲವೆಂಟ್ ಪ್ರೀವಿಯಸ್ ಇಯರ್. ಪ್ರೀವಿಯಸ್ ಇಯರ್ನಲ್ಲಿ ಅವರು 67 ಇದ್ದಾಗಾಯಿತು. ಈಗ ನಾವು ಅವರ ರೆಸಿಡೆನ್ಷಿಯಲ್ ಸ್ಟೇಟಸನ್ನು ಡಿಟರ್ಮೈನ್ ಮಾಡಲಿಕ್ಕೆ ಪ್ರಾರಂಭ ಮಾಡುವ. ನಮಗೊತ್ತು ರೆಸಿಡೆನ್ಷಿಯಲ್ ಸ್ಟೇಟಸ್ ಎರಡೇ ಇರೋದು, ಒಂದೇ ರೆಸಿಡೆಂಟ್, ಇಲ್ಲ ಅಂತಾದರೆ ನಾನ್ ರೆಸಿಡೆಂಟ್. ರೆಸಿಡೆಂಟ್ ಆಗಬೇಕು ಅಂತಾದರೆ ಅವರು ರೆಲವೆಂಟ್ ಪ್ರೀವಿಯಸ್ ಇಯರ್ನಲ್ಲಿ ಮಿನಿಮಮ್ 182 ಇರಬೇಕು. ಮಿನಿಮಮ್ ಅಂದರೆ 182 ಅಥವಾ ಅದಕ್ಕಿಂತ ಹೆಚ್ಚು ದಿವಸ ಅವರು ಭಾರತದಲ್ಲಿ ಇರಬೇಕು. ಇಲ್ಲ ಅಂತಾದರೆ ಎರಡನೇ ಕಂಡೀಷನನ್ನಾದರೂ ಸೆಟಿಸ್ಫೈ ಮಾಡಬೇಕು. ಈ ಕಂಡೀಷನ್ ಸೆಟಿಸ್ಫೈ ಮಾಡಲಿಲ್ಲ ಅಂತಾದರೆ ಎರಡನೇ ಕಂಡೀಷನ್ನಾದರೂ ಸೆಟಿಸ್ಫೈ ಮಾಡಬೇಕು. ಯಾಕಂತಂದರೆ 6(1)ನಲ್ಲಿ ಬರುವಂತಹ ಕಂಡೀಷನ್ಸ್ನಲ್ಲಿ ಒಂದು ಕಂಡೀಷನ್ ಸೆಟಿಸ್ಫೈ ಮಾಡಿದರೆ ಸಾಕು ಎರಡು ಕಂಡೀಷನ್ಸ್ನಲ್ಲಿ. ಹಾಗಾಗಿ ಒಂದನೇ ಕಂಡೀಷನ್ ಅವರು ಸೆಟಿಸ್ಫೈ ಮಾಡಲಿಲ್ಲ ಅಂತಾದರೆ ಎರಡನೇ ಕಂಡೀಷನ್ನಾದರೂ ನಾವು ಗಮನಿಸಬೇಕಾಗ್ತದೆ. ಒಂದನೇ ಕಂಡೀಷನ್ನು ಮಿನಿಮಮ್ 182 ಇರಬೇಕು ಪ್ರೀವಿಯಸ್ ಇಯರ್ನಲ್ಲಿ. ನಮಗೆ ಗೊತ್ತು ಅವರು ಪ್ರೀವಿಯಸ್ ಇಯರ್ನಲ್ಲಿ 67 ಮಾತ್ರ ಇದ್ದದ್ದು. ಹಾಗಾಗಿ ಒಂದನೇ ಕಂಡೀಷನ್ ಸೆಟಿಸ್ಫೈ ಮಾಡಲಿಲ್ಲ. ಲೆಟ್ ಅಸ್ ಕನ್ಸಿಡರ್ ದ ಸೆಕೆಂಡ್ ಕಂಡೀಷನ್. ಸೆಕೆಂಡ್ ಕಂಡೀಷನ್ನಲ್ಲಿ ಏನು ಹೇಳ್ತಾರೆ ಅವರು? ಪ್ರೀವಿಯಸ್ ಇಯರ್ನಲ್ಲಿ ಮಿನಿಮಮ್ 60, ಇವರು 67 ಇದ್ದಾರೆ, ಅದು ಕ್ಲಾಸ್ ಸೆಟಿಸ್ಫೈ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಇನ್ನೊಂದಿದೆ, ಏನು? ಪ್ರೀವಿಯಸ್ ಇಯರ್ನ ಹಿಂದಿನ 4 ಪ್ರೀವಿಯಸ್ ಇಯರ್ನ ಹಿಂದಿನ 4 ಪ್ರೀವಿಯಸ್ ಇಯರ್ ಯಾವುದು? 2019-20. ಅದರ ಹಿಂದಿನ 4 ಅಂದರೆ ಯಾವುದೆಲ್ಲ ಬಂತು? 2018-19, 2017-18, 2016-17, 2015-16. ಈ 4 ಒಟ್ಟಾರೆ 365 ಇದ್ದರೆ ಸಾಕು. ನಮಗೆ ಗೊತ್ತು ಅವರು ಎಷ್ಟು ದಿವಸ ಇದ್ರು ಅಂತ. ನೋಡಿ, ಐ ಹ್ಯಾವ್ ಕ್ಯಾಲ್ಕುಲೇಟೆಡ್ ಹಿಯರ್. ಇನ್ ದ ಇಯರ್ 2016-17 ಹಿ ವಾಸ್ ಇನ್ ಇಂಡಿಯಾ ಫಾರ್ 274 ಇನ್ ದ ಇಯರ್ 2017-18 ಹಿ ವಾಸ್ ಇಯರ್ ಫಾರ್ 244 ಅಂದರೆ 365 ಮೇಲ್ಪಟ್ಟು ಅವರು ಭಾರತದಲ್ಲಿದ್ದಾಗಾಯಿತು ಅಂತ ಹೇಳಿದರೆ ಹಿ ಹ್ಯಾಸ್ ಸೆಟಿಸ್ಫೈಡ್ 2 ದ ಸೆಕೆಂಡ್ ಕಂಡೀಷನ್ ಹಿ ಹ್ಯಾಸ್ ಸೆಟಿಸ್ಫೈಡ್ he has become a resident. ರೆಸಿಡೆಂಟ್ ಆದರೂ, ರೆಸಿಡೆಂಟ್ ಆದರೂ ಅಂತ ಹೇಳಿದ ಕೂಡಲೇ ನಮಗೆ ಇನ್ನೊಂದು ಸ್ಟೆಪ್ ಮುಂದುವರಿಬೇಕಾಯಿತು. ಏನು? ವಿ ಹ್ಯಾವ್ ಟು ಕನ್ಸಿಡರ್ ಹಿಮ್, ವಿ ಹ್ಯಾವ್ ಟು ಕ್ಯಾಲ್ಕುಲೇಟ್
or we have to determine whether he is an ordinarily resident or not ordinarily resident. Ordinarily resident ಆಗಬೇಕು ಅಂತ ಆದ್ರೆ ಹೇಗೂ ಅವರು ರೆಸಿಡೆಂಟ್ ಆಗಿರಬೇಕು. ಅದರ ಜೊತೆಯಲ್ಲಿ 6-6 ನಲ್ಲಿ ಬರುವಂತಹ ಎರಡು ಅಡಿಷನಲ್ ಕಂಡೀಷನ್ಸ್ ಅನ್ನು ಅವರು ಸ್ಯಾಟಿಸ್ಫೈ ಮಾಡಬೇಕು. ಎರಡು ಅಡಿಷನಲ್ ಕಂಡೀಷನ್ ಏನ್ ಹೇಳುತ್ತೆ, ಪ್ರೀವಿಯಸ್ ಇಯರ್ನ ಹಿಂದಿನ 10 ವರ್ಷದ ಅವಧಿಯಲ್ಲಿ ಅವರು 2 ವರ್ಷ ಇರಬೇಕು. ಎರಡನೇ ಕಂಡೀಷನ್ ಏನ್ ಹೇಳುತ್ತೆ, ಪ್ರೀವಿಯಸ್ ಇಯರ್ನ ಹಿಂದಿನ 7 ವರ್ಷದ ಅವಧಿಯಲ್ಲಿ ಮಿನಿಮಮ್ 730 ಡೇಸ್ ಇರಬೇಕು. ನಮಗೊತ್ತು ಏನ್ ಹೇಳಿದಾರವರು, 1/4/2013 ಬಂದವರು 3 ವರ್ಷ ಕಂಟಿನ್ಯೂಸ್ ಇರುವ ಕಾರಣದಿಂದ ವಿ ಕ್ಯಾನ್ ವೆರಿ ಈಸಿಲಿ ಕನ್ಕ್ಲೂಡ್ ದಟ್ ಅವರು ಎರಡೂ ಕಂಡೀಷನ್ ಅನ್ನು ಸ್ಯಾಟಿಸ್ಫೈ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಹಿಂದಿನ 10 ವರ್ಷದ ಅವಧಿಯಲ್ಲೇ ಈ ಎಲ್ಲ ಅವಧಿಗಳು ಬರ್ತದೆ, ನಮ್ಮ ಲೆಕ್ಕಾಚಾರ ಮಾಡಿದ ದಿವಸಗಳೆಲ್ಲ ಬರ್ತದೆ. ಹಾಗಾಗಿ ಹಿ ಬಿಕಮ್ಸ್ ನಾಟ್ ಓನ್ಲಿ ರೆಸಿಡೆಂಟ್ ಬಟ್ ಆಲ್ಸೋ ಆರ್ಡಿನರಿಲಿ ರೆಸಿಡೆಂಟ್. ಅವರು ರೆಸಿಡೆಂಟೂ ಆಗಿರ್ತಾರೆ, ಆರ್ಡಿನರಿಲಿ ರೆಸಿಡೆಂಟೂ ಆಗಿರ್ತಾರೆ. ಹಾಗಾಗಿ ಈ ಲೆಕ್ಕವನ್ನು ನಾನು ನಿಮಗೆ ಡಿಟೈಲ್ ಆಗಿ ಸಾಲ್ವ್ ಮಾಡಿದ್ದೀನಿ. ಐ ಹೋಪ್ ಯು ಹ್ಯಾವ್ ಅಂಡರ್ಸ್ಟುಡ್ ಹೌ ಟು ಡಿಟರ್ಮೈನ್ ದ ರೆಸಿಡೆನ್ಷಿಯಲ್ ಸ್ಟೇಟಸ್ ಆಫ್ ಅನ್ ಇಂಡಿವಿಜುವಲ್. ಟು ಸಪ್ಲಿಮೆಂಟ್ ಮೋರ್ ಐ ಆಮ್ ಗೋಯಿಂಗ್ ಟು ಸಾಲ್ವ್ ಒನ್ ಮೋರ್ ಪ್ರಾಬ್ಲಮ್, ಇನ್ನೊಂದು ಲೆಕ್ಕ ಕೂಡ ನಾನು ನಿಮಗೆ ಸಾಲ್ವ್ ಮಾಡ್ತೇನೆ. ರಿಮೆಂಬರ್ ಆಲ್ ದೀಸ್ ಕ್ವೆಶನ್ಸ್ ಹ್ಯಾವ್ ಕಮ್ ಇನ್ ದ ಎಕ್ಸಾಮಿನೇಷನ್, ಯೂನಿವರ್ಸಿಟಿ ಎಕ್ಸಾಮಿನೇಷನ್ ಅಲ್ಲಿ ಬಂದದ್ದು. ಹಾಗಾಗಿ ಯು ಕ್ಯಾನ್ ಕನ್ಸಿಡರ್ ದೀಸ್ ಪ್ರಾಬ್ಲಮ್ಸ್ ಆಸ್ ದ ಇಂಪಾರ್ಟೆಂಟ್ ಪ್ರಾಬ್ಲಮ್ಸ್. ಲೆಟ್ ಮೀ ಮೂವ್ ಆನ್ ಟು ದ ನೆಕ್ಸ್ಟ್ ಪ್ರಾಬ್ಲಮ್. ಮಿಸ್ಟರ್ ಸೂರಜ್ ಅ ಸಿಟಿಜನ್ ಆಫ್ ಇಂಡಿಯಾ, ಭಾರತದ ಸಿಟಿಜನ್ ಅವರು, ಸರ್ವಿಂಗ್ ಇನ್ ಇಂಗ್ಲೆಂಡ್ ಸಿನ್ಸ್ 2017. 2007 ಅವರು ಇಂಗ್ಲೆಂಡ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಸೇವೆ ಸಲ್ಲಿಸ್ತಾ ಇದ್ದಾರೆ. ಕೇಮ್ ಟು ಇಂಡಿಯಾ ಫಾರ್ ದ ವೆರಿ ಫಸ್ಟ್ ಟೈಮ್ ಆನ್ 31st August 2015. ಫಸ್ಟ್ ಟೈಮ್ ಅವರು ಭಾರತಕ್ಕೆ ಬರ್ತಾರೆ. ಯಾವಾಗ ಬರ್ತಾರೆ, 31st August 2015 ಬರ್ತಾರೆ. ಅಂದರೆ 2007 31/8/2015 ಅವರಂತೂ ಭಾರತದಲ್ಲಿರಲಿಲ್ಲ. ಭಾರತಕ್ಕೆ ಬಂದದ್ದೇ 31/8/2015. ನಮ್ಮ ಏನು ಕ್ಯಾಲ್ಕುಲೇಷನ್ ಇದ್ರೂ ಕೂಡ 31/8/2015 ನಡೆಯುತ್ತೆ. 31/8/2015 ಬಂದ ಕಾರಣ 31/8/2015 ಕೂಡ ನಮ್ಮ ಲೆಕ್ಕಾಚಾರಕ್ಕೆ ಪರಿಗಣಿಸಬೇಕು. ಲೆಟ್ ಮಿ ಪ್ರೊಸೀಡ್ ಫರ್ದರ್. ಹಿ ಸ್ಟೇಡ್ ಹಿಯರ್ ಫಾರ್ 3 ಇಯರ್ಸ್, 3 ವರ್ಷ ಇದ್ರವರಿಲ್ಲಿ. ಆ್ಯಂಡ್ ಲೆಫ್ಟ್ ಫಾರ್ ಜರ್ಮನಿ, ಜರ್ಮನಿಗೆ ಹೋಗ್ತಾರೆ. ಯಾವಾಗ, ಆನ್ 1 September 2018. 1 September 2018 ಅವರು ಜರ್ಮನಿಗೆ ಹೋಗ್ತಾರೆ. ಅಂದರೆ ಹಿ ವಾಸ್ ಇನ್ ಇಂಡಿಯಾ ಫಾರ್ ಇನ್ ದ ಇಯರ್ 2015-16 ಇದ್ರು ಅವರು, 16-17 ಇದ್ರು, 17-18 ಇದ್ರು ಅವರು. 17-18 ಅಂತ ಹೇಳಿದ್ರೆ ನೆನ್ಪಿಟ್ಕೊಳ್ಳಿ, ಯಾವ ರೀತಿಯಲ್ಲಿ ಇದ್ರು ಗಮನಿಸ್ಕೊಳ್ಳಿ. 31st August 2015 ಅವರು ಇದ್ದದ್ದು 31st August 2018 ತನಕ ಇದ್ರು. ಯಾಕಂದರೆ 1/9/2018 ಅವರು ಭಾರತದಿಂದ ಜರ್ಮನಿಗೆ ಹೋಗ್ತಾರೆ. ಹಾಗಾಗಿ 1/9/2018 ನಾವು ಲೆಕ್ಕಾಚಾರಕ್ಕೆ ತಗೊಳ್ಳಿಕ್ಕೆ ಬರೋದಿಲ್ಲ, ಹೋಗುವ ದಿವಸ ಅದು. ಹಿ ರಿಟರ್ನ್ ಟು ಇಂಡಿಯಾ ಆನ್ 2 April 2019 ಅವರು ಭಾರತಕ್ಕೆ ಬರ್ತಾರೆ. 2 April 2019 ಬಂದವರು ರಿಮೈಂಡ್ ಇನ್ ಇಂಡಿಯಾ ಟಿಲ್ 31st July 2019. 31st July 2019 ಭಾರತದಲ್ಲಿದ್ದರು ಅವರು. ವೆನ್ ಯು ವೆಂಟ್ ಬ್ಯಾಕ್ ಟು ಇಂಗ್ಲೆಂಡ್, ಇಂಗ್ಲೆಂಡ್ಗೆ ಹೋಗ್ತಾರೆ ಆ ದಿವಸ. ಬಹಳ ಮುಖ್ಯ ನೆನ್ಪಿಟ್ಕೊಳ್ಳಿ, 2/4/2019 ಬಂದವರು ಜರ್ಮನಿಯಿಂದ ಇಂಗ್ಲೆಂಡ್ಗೆ ಹೋಗ್ತಾರೆ 31 July 2019. ಅಂದರೆ 2/4/19 ನಾವು ಪರಿಗಣಿಸಬೇಕು ಟೋಟಲ್ ಮಾಡುವಾಗ, ಡೇಸ್ ಅನ್ನು ಲೆಕ್ಕಾಚಾರ ಮಾಡುವಾಗ. 31 July 2019 ಯು ಶುಡ್ ನಾಟ್ ಕನ್ಸಿಡರ್ ಬಿಕಾಸ್ ಈಸ್ ಲೀವಿಂಗ್ ದ ಕಂಟ್ರಿ ಆನ್ ದಟ್ ಡೇ. ಅವರು ಭಾರತವನ್ನು ಬಿಟ್ಟು ಹೋಗ್ತಾ ಇದ್ದಾರಲ್ಲ, ಬಿಟ್ಟು ಹೋಗೋ ದಿವಸವನ್ನು ನಾವು ಲೆಕ್ಕಾಚಾರಕ್ಕೆ ತಗೊಳ್ಳಿಕ್ಕೆ ಬರುವುದಿಲ್ಲ. ಯು ಹ್ಯಾವ್ ಟು ಕನ್ಸಿಡರ್ ದ ಪ್ರೀವಿಯಸ್ ಡೇ, ದಟ್ ಈಸ್ 30th June 2019. ಲೆಟ್ ಮೀ ಪ್ರೊಸೀಡ್ ಫರ್ದರ್. ಹಿ ಅಗೇನ್ ಕೇಮ್ ಟು ಇಂಡಿಯಾ ಬೈ ಅಸ್ಯೂಮಿಂಗ್ ದ ರೆಸ್ಪಾನ್ಸಿಬಿಲಿಟೀಸ್ ಆಸ್ ಅನ್ ಎಂಪ್ಲಾಯಿ ಆಫ್ ದ ಬಿಸ್ನೆಸ್ ಫರ್ಮ್ ಆಫ್ ಇಂಗ್ಲೆಂಡ್ ಇನ್ ಇಂಡಿಯಾ ಆನ್ 1 January 2020. ಮತ್ತೆ ಪುನಃ ಅವರು ಭಾರತಕ್ಕೆ ಬರ್ತಾರೆ. ಯಾವಾಗ ಬರ್ತಾರೆ ಇಂಗ್ಲೆಂಡಿಂದ, 1 January 2020 ಬರ್ತಾರೆ. ಅಂದರೆ ಯು ಹ್ಯಾವ್ ಟು ಕನ್ಸಿಡರ್ ದ 1 January 2020 ಟು ಡಿಟರ್ಮೈನ್ ದ ರೆಸಿಡೆನ್ಷಿಯಲ್ ಸ್ಟೇಟಸ್. ವಾಟ್ ಈಸ್ ಇಸ್ ರೆಸಿಡೆನ್ಷಿಯಲ್ ಸ್ಟೇಟಸ್ ಫಾರ್ ದ ಅಸೆಸ್ಮೆಂಟ್ ಇಯರ್ 2020-21? ಲೆಟ್ ಅಸ್ ಕ್ಯಾಲ್ಕುಲೇಟ್ ನಾವ್, ಲೆಟ್ ಅಸ್ ಡಿಟರ್ಮೈನ್ ನಾವ್, ಕಂಡಿಡಿಯುವ ಹೇಳೋಣ ಯಾವುದು ಅವರ ರೆಸಿಡೆನ್ಷಿಯಲ್ ಸ್ಟೇಟಸ್ ಅಂತ. ಆಸ್ ಯೂಶುವಲ್ ಇಟ್ ಈಸ್ ದ ಟೈಮ್ ನಾವ್ ಟು ಡಿಟರ್ಮೈನ್ ದ ಅಸೆಸ್ಮೆಂಟ್ ಇಯರ್ ಅಂಡ್ ದ ಪ್ರೀವಿಯಸ್ ಇಯರ್. ಅಸೆಸ್ಮೆಂಟ್ ಇಯರ್ ಆಸ್ ಗಿವನ್ 2020-21 ಅಂಡ್ ದ ಪ್ರೀವಿಯಸ್ ಇಯರ್ ವಿಲ್ ಬಿ 2019-20. ವಿ ನೋ ದ ಪ್ರೀವಿಯಸ್ ಇಯರ್ ಸ್ಟಾರ್ಟ್ಸ್ ಆನ್ 1 April 2019 ಅಂಡ್ ಎಂಡ್ಸ್ ಆನ್ 31st March 2020. 1/4/2019 ಪ್ರಾರಂಭ ಆಗಿ
31 ಮಾರ್ಚ್ 2020ಕ್ಕೆ ಮುಗಿಯುತ್ತೆ ಈ ಬ್ಲಾಕ್ ಅವಧಿಯಲ್ಲಿ. ಈ ಅವಧಿ ಯಾವ ಅವಧಿ? 1/4/2019 31 ಮಾರ್ಚ್ 2020 ಫಾರ್ ಹೌ ಮೆನಿ ಡೇಸ್ ಈ ವಾಸ್ ಇನ್ ಇಂಡಿಯಾ ವಿ ಹ್ಯಾವ್ ಟು ಕಂಪ್ಯೂಟ್ ಫಾಸ್ಟ್. ನಾವು ಅದನ್ನು ಫಸ್ಟ್ ಕ್ಯಾಲ್ಕುಲೇಟ್ ಮಾಡಬೇಕು, ಎಷ್ಟು ದಿವಸ ಈ ಅವಧಿಯಲ್ಲಿ ಭಾರತದಲ್ಲಿ ಇದ್ರು ಅಂತ. ಲೆಟ್ ಅಸ್ ಸ್ಟಾರ್ಟ್ ಕ್ಯಾಲ್ಕುಲೇಟಿಂಗ್ ದ ಸೇಮ್. ವಿ ನೋ ದಟ್ ಇನ್ ಇಂಡಿಯಾ ಹಿ ವಾಸ್ ಇನ್ ಇಂಡಿಯಾ ಇನ್ ಇಂಡಿಯಾ ಇನ್ ಟೂ ಬ್ಲಾಕ್ಸ್. ಎರಡು ಬ್ಲಾಕ್, ಎರಡು ಡಿಫ್ರೆಂಟ್ ಅವಧಿಯಲ್ಲಿ ಅವರು ಭಾರತದಲ್ಲಿದ್ದರು. ಗಮನಿಸ್ಕೊಳ್ಳಿ ಯಾವ ಎರಡು ಅವಧಿಯಲ್ಲಿ ಭಾರತದಲ್ಲಿದ್ದರು ಅಂತ ಹೇಳಿದರೆ, ನೋಡಿ ಅವರು ಬಂದದ್ದು ಜರ್ಮನಿಯಿಂದ 2/4/19 ಆ್ಯಂಡ್ ರಿಮೈನ್ಡ್ ಇನ್ ಇಂಡಿಯಾ ಟಿಲ್ 31 ಜುಲೈ 2019. 31 ಜುಲೈ 2019 ಅಂದರೆ ನಮ್ಮ 1920 ಪ್ರೀವಿಯಸ್ ಇಯರ್ನಲ್ಲಿ ಬರ್ತದೆ ಆ ಡೇಟು. ಪ್ರೀವಿಯಸ್ ಇಯರ್ ಸ್ಟಾರ್ಟ್ ಆಗೋದು ಯಾವಾಗ? 1 ಏಪ್ರಿಲ್ಗೆ. ಅವರು ಬಂದದ್ದು 2 ಏಪ್ರಿಲ್ 2019 ಅಂದರೆ ಪ್ರೀವಿಯಸ್ ಇಯರ್ನಲ್ಲಿ ಇದ್ರು ಅವರು. ಯಾವಾಗದಿಂದ ಇದ್ರು? 2 ಏಪ್ರಿಲ್ 2019 30 ಜುಲೈ 2019. ಯಾಕಂದರೆ ಹಿಂದಿನ ದಿವಸ ತಗೋಬೇಕು, ಯಾಕಂದರೆ 31/7/2019 ಅವರು ಮತ್ತೆ ಇಂಗ್ಲೆಂಡ್ಗೆ ಹೋಗ್ತಾರೆ, ಆ ದಿವಸವನ್ನು ನಾವು ಲೆಕ್ಕಾಚಾರಕ್ಕೆ ತಗೊಳ್ಳಿಕ್ಕೆ ಬರುವುದಿಲ್ಲ. ಆ್ಯಂಡ್ ಹಿ ವಾಸ್ ಅಗೇನ್ ಇನ್ ಇಂಡಿಯಾ ಫ್ರಮ್ 1 ಜನವರಿ 2020. ಆ್ಯಂಡ್ ಹೋದ ಬಗ್ಗೆ ಮಾಹಿತಿ ಇಲ್ಲದಿರುವ ಕಾರಣದಿಂದ ಪ್ರೀವಿಯಸ್ ಇಯರ್ನ ಎಂಡ್ನವರೆಗೂ ಇದ್ರು ಅಂತ ನಾವು ಎಣಿಸ್ಕೊಳ್ಳೇಬೇಕಾಗ್ತದೆ. 31 ಮಾರ್ಚ್ 2020 ಇಟ್ ಮೀನ್ಸ್ ಅವರು ಎರಡು ಬ್ಲಾಕ್ನಲ್ಲಿ ಇದ್ದರು. ಅದನ್ನು ನಾವು ಲೆಕ್ಕಾಚಾರ ಮಾಡುವ, ಇನ್ ಏಪ್ರಿಲ್ ಸೆಕೆಂಡಿಗೆ ಬಂದ ಕಾರಣ ಸೆಕೆಂಡನ್ನು ನಾನು ಹಿಡಿಬೇಕಾಗ್ತದೆ 29 ಡೇಸ್, ಬಿಕಾಸ್ ಏಪ್ರಿಲ್ನಲ್ಲಿ 30 ಡೇಸ್ ಇರೋದು. 1ನೇ ತಾರೀಕು ಅವರು ಇರಲಿಲ್ಲ, 2ನೇ ತಾರೀಕಿಂದಲೂ ಹಿಡಿದ್ರೆ ನನಗೆ 29 ಡೇಸ್ ಸಿಗ್ತದೆ ಏಪ್ರಿಲ್ನಲ್ಲಿ. ಇನ್ ಮೇ 2019 31 ಡೇಸ್, ಇನ್ ಜೂನ್ 30 ಡೇಸ್, ಇನ್ ಜುಲೈ 30 ಡೇಸ್. ಯಾಕೆಂತ ಹೇಳಿದರೆ ಹಿ ಈಸ್ ಲಿವಿಂಗ್ ಆನ್ 31 ಜುಲೈ, ಅಂದರೆ 31 ಜುಲೈ 2019 ಅವರು ಹೋಗುವ ಕಾರಣದಿಂದ ನಾವು ಹಿಂದಿನ ದಿವಸಕ್ಕೆ ಮಾತ್ರ ತಗೊಳ್ಬೇಕಾಗ್ತದೆ. ಜುಲೈಯಲ್ಲಿ 30 ದಿವಸ ಅಂತ ನಾನು ಪರಿಗಣಿಸಬೇಕಾಗ್ತದೆ. ಇನ್ ಜನವರಿ ಇಟ್ ವಿಲ್ ಬಿ 31 ಡೇಸ್, ಯಾಕಂತ ಹೇಳಿದರೆ ಅವರು 1ನೇ ತಾರೀಕು ಬರ್ತಾರಲ್ಲ, ಹಾಗಾಗಿ 1ನೇ ತಾರೀಕನ್ನು ಹಿಡಿಬೇಕು, 31 ಡೇಸ್. ಇನ್ ಫೆಬ್ರವರಿ ಇಂಟ್ರೆಸ್ಟಿಂಗ್ ನೋಡಿ, ಇದು 29 ಡೇಸ್, ಬಿಕಾಸ್ 2020 ಈಸ್ ದ ಲೀಪ್ ಇಯರ್, ಅದರಲ್ಲಿ 29 ದಿವಸ ಇತ್ತು, ಹಾಗಾಗಿ 29 ದಿವಸ ನಾನು ಹಿಡಿಬೇಕಾಗ್ತದೆ. ಆ್ಯಂಡ್ ಇನ್ ಮಾರ್ಚ್ ಇಟ್ ಈಸ್ 31 ಡೇಸ್. ನೀವು ಅದನ್ನೆಲ್ಲ ಟೋಟಲ್ ಮಾಡಿದರೆ ನಂಬರ್ ಆಫ್ ಡೇಸ್ ವಿಲ್ ಬಿ 211 ಡೇಸ್. ಪ್ರೀವಿಯಸ್ ಇಯರ್ನಲ್ಲಿ ಅವರು 211 ಡೇಸ್ ಇದ್ದಾಗಾಯಿತು, ಪ್ರೀವಿಯಸ್ ಇಯರ್ನಲ್ಲಿ. ಪ್ರೊಸೀಡ್ ಕೂಡ, ಹಾಗಾಗಿ ಹಿ ಹ್ಯಾಸ್ ಸ್ಯಾಟಿಸ್ಫೈಡ್ ದ ಬೇಸಿಕ್ ಕಂಡೀಷನ್ ನಂಬರ್ 1, ಹಿ ಹ್ಯಾಸ್ ಬಿಕಮ್ ಅ ರೆಸಿಡೆಂಟ್. 1ನೇ ಕಂಡೀಷನ್ ಸ್ಯಾಟಿಸ್ಫೈ ಮಾಡಿದರು. ಸ್ಟೂಡೆಂಟ್ಸ್ ಪ್ಲೀಸ್ ನೋಟ್ ದಟ್ ಯು ನೀಡ್ ನಾಟ್ ಹ್ಯಾವ್ ಟು ವೆರಿಫೈ ವೆದರ್ ಹೀ ಇಸ್ ಸ್ಯಾಟಿಸ್ಫೈಯಿಂಗ್ ದ ಸೆಕೆಂಡ್ ಕಂಡೀಷನ್ ಆರ್ ನಾಟ್, ಬಿಕಾಸ್ ಹಿ ಹ್ಯಾಸ್ ಆಲ್ರೆಡಿ ಸ್ಯಾಟಿಸ್ಫೈಡ್ ಕಂಡೀಷನ್ ನಂಬರ್ 1. 2ನೇ ಕಂಡೀಷನನ್ನು ನೀವು ಮತ್ತೆ ಸ್ಯಾಟಿಸ್ಫೈ ಮಾಡ್ತಾರಾ ಅನ್ನುವಂಥದ್ದನ್ನು ಕಂಡುಹಿಡಿಯುವ ಅವಶ್ಯಕತೆ ಇಲ್ಲ, 1ನೇ ಕಂಡೀಷನ್ ಸ್ಯಾಟಿಸ್ಫೈ ಮಾಡಿದರೆ ಸಾಕು. 2ನೇ ಕಂಡೀಷನನ್ನು ನಾವು ಯಾವಾಗ ವೆರಿಫೈ ಮಾಡಬೇಕು ಗೊತ್ತುಂಟಾ? 1ನೇ ಕಂಡೀಷನನ್ನು ಅವರು ಸ್ಯಾಟಿಸ್ಫೈ ಮಾಡದೇ ಇದ್ದರೆ, ಬೇಸಿಕ್ ಕಂಡೀಷನನ್ನು ಸ್ಯಾಟಿಸ್ಫೈ ಮಾಡದೇ ಇದ್ದರೆ ಮಾತ್ರ 2ನೇ ಕಂಡೀಷನ್ ನೋಡಿದರೆ ಸಾಕು. 1ನೇ ಕಂಡೀಷನ್ ಸ್ಯಾಟಿಸ್ಫೈ ಮಾಡಿದರೆ ಹಿ ಹ್ಯಾಸ್ ಬಿಕಮ್ ಅ ರೆಸಿಡೆಂಟ್. ಲೆಟ್ ಮೀ ಪ್ರೊಸೀಡ್. ಸೊ ವಿ ಫೌಂಡ್ ಔಟ್ ದಟ್ ಹಿ ಹ್ಯಾಸ್ ಬಿಕಮ್ ಅ ರೆಸಿಡೆಂಟ್. ರೆಸಿಡೆಂಟ್ ಅಂತ ಗೊತ್ತಾಯಿತು ಅಂತ ಆದ ಕಾರಣದಿಂದ ನಾವೀಗ ಒಂದು ಸ್ಟೆಪ್ ಮತ್ತೆ ಮುಂದೆ ಹೋಗಬೇಕಾಯಿತು. ಏನು, ರೆಸಿಡೆಂಟ್ ಆಗಿದ್ದಾರೆ ಆದರೆ ಅವರು ಆರ್ಡಿನರಿ ರೆಸಿಡೆಂಟಾ ಅಥವಾ ನಾಟ್ ಆರ್ಡಿನರಿ ರೆಸಿಡೆಂಟಾ ನೋಡಬೇಕು. ಆರ್ಡಿನರಿ ರೆಸಿಡೆಂಟು ಅಂತ ಹೇಳಿದರೆ ಅವರು ಸೆಕ್ಷನ್ 6(6)ನಲ್ಲಿ ಬರುವಂತಹ 2 ಅಡಿಷನಲ್ 2 ಕಂಡೀಷನ್ಸ್ ಅನ್ನು ಸ್ಯಾಟಿಸ್ಫೈ ಮಾಡಬೇಕು, 2ಕ್ಕೆ 2ನ್ನೂ ಸ್ಯಾಟಿಸ್ಫೈ ಮಾಡಬೇಕು. ಏನ್ ಹೇಳುತ್ತೆ ಅಡಿಷನಲ್ ಕಂಡೀಷನ್ 1, ಹಿ ಮಸ್ಟ್ ಬಿ ಇನ್ ಇಂಡಿಯಾ ಫಾರ್ ಅಟ್ ಲೀಸ್ಟ್ 2 ಇಯರ್ಸ್ ಔಟ್ ಆಫ್ 10 ಇಯರ್ಸ್ ಪ್ರೊಸೀಡಿಂಗ್ ದ ಪ್ರೀವಿಯಸ್ ಇಯರ್. ಪ್ರೀವಿಯಸ್ ಇಯರ್ನ ಹಿಂದಿನ 10 ವರ್ಷಗಳ ಅವಧಿಯಲ್ಲಿ ಅವರು 2 ವರ್ಷ ಇರಬೇಕು. ನೋಡೋಣ ಹಿಂದಿನ 10 ವರ್ಷಗಳ ಅವಧಿ ಯಾವುದು ಅಂತ ನೋಡೋಣ. The 10 years are 2018-19, previous year na hindi na 10 varsha, 17-18, 16-17, 15-16, 14-15, 13-14, hage 10 varsha. Ee 10 varshad avadiyalli avaru yen helidare, he is coming to India for the very first time on 31st 8 2015, August 2015, and he is going to live here for a continuous period of 3 years. 3 ವರ್ಷ ಕಂಟಿನ್ಯೂಸ್ ಆಗಿ ಅವರು ಇರ್ತಾರೆ. ಅಂಡ್ ಹಿ ಇಸ್ ಲಿವಿಂಗ್ ದ ಕಂಟ್ರಿ ಆನ್ 1st September 2017 ಅಂತ ಹೇಳಿದರೆ ಅವರು 2 ವರ್ಷ ಇದ್ದಾಗಾಯಿತು, ಯಾಕಂದರೆ ಈ ಅವಧಿ ನಮ್ಮ 10 ವರ್ಷದ ಅವಧಿಯ ಒಳಗೆ ಬರ್ತದೆ. ಹಾಗಾಗಿ ಅವರು ಕಂಡೀಷನ್ ನಂಬರ್ 1 ಸ್ಯಾಟಿಸ್ಫೈ ಮಾಡಿದಾಗಾಯಿತು. ಲೆಟ್ ಅಸ್ ಚೆಕ್ ವೆದರ್ ಹಿ ಈಸ್ ಸ್ಯಾಟಿಸ್ಫೈಯಿಂಗ್ ದ ಅಡಿಷನಲ್ ಕಂಡೀಷನ್ ನಂಬರ್ 2. ಅಡಿಷನಲ್ ಕಂಡೀಷನ್ ನಂಬರ್ 2 ಏನ್ ಹೇಳುತ್ತೆ?
He must be in India at least for 730 days out of 7 years preceding to the previous year. ಪ್ರೀವಿಯಸ್ ಇಯರ್ನ ಹಿಂದಿನ 7 ವರ್ಷದ ಅವಧಿಯಲ್ಲಿ ಅವರು ಮಿನಿಮಮ್ 730 ದಿವಸ ಬರಬೇಕು. ನಾವು ಯಾವ ಲೆಕ್ಕಾಚಾರ ಮಾಡಿದ್ರೂ ಕೂಡ ಅವರು 730 ದಿವಸ ಆ ಹಿಂದಿನ 7 ವರ್ಷದಲ್ಲಿ ಇರುವುದಿಲ್ಲ ಅವರು. ಹಾಗಾಗಿ ಅವರು ಎಡಿಷನಲ್ ಕಂಡೀಷನ್ಸ್ಗಳಲ್ಲಿ ಕೇವಲ ಒಂದು ಕಂಡೀಷನ್ ಮಾತ್ರ ಸೆಟಿಸ್ಫೈ ಮಾಡ್ತಾರೆ. ಎರಡನೇ ಕಂಡೀಷನ್ ಅನ್ನು ಅವರು ಸೆಟಿಸ್ಫೈ ಮಾಡದೇ ಇರುವ ಕಾರಣದಿಂದ ಹಿ ಬಿಕಮ್ಸ್ ಅ ರೆಸಿಡೆಂಟ್ ಬಟ್ ಎ ನಾಟ್ ಆರ್ಡಿನರಿ ರೆಸಿಡೆಂಟ್ ಆಗ್ತಾರೆ. ರೆಸಿಡೆಂಟ್ ಆಗ್ತಾರೆ ಬಟ್ ನಾಟ್ ಆರ್ಡಿನರಿ ರೆಸಿಡೆಂಟ್ ಆಗ್ತಾರೆ. ಐ ಹೋಪ್ ಯು ಹ್ಯಾವ್ ಅಂಡರ್ಸ್ಟುಡ್ ಹೌ ಐ ಹ್ಯಾವ್ ಡಿಟರ್ಮೈನ್ಡ್ ದ ರೆಸಿಡೆನ್ಷಿಯಲ್ ಸ್ಟೇಟಸ್ ಆಫ್ ಮಿಸ್ಟರ್ ಸೂರಜ್. ಥ್ಯಾಂಕ್ ಯು.